ಎತ್ತರ ನನಗೆ ಎತ್ತರ ಕೊಡುವ ಕೆಟ್ಟ ಸೂಳೆ ಮಗನೇ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಇಲ್ಲೇ ಸೀಳಿ ತಿಂದು ಬಿಡುವೆ. ಹುಲಿಗೆ ತಕ್ಕ ಹುಲಿಯಾಗಿ ಬರುತ್ತಿರುವೆಯಲ್ಲ, ನಿನ್ನ ಮರ್ದನ ನನ್ನ ಕೈಲಿ ಅಂತ ತಿಳಿದುಕೋ. ಏ ಸುಳಿ, ಕಿರಿಸಬೇಡ, ಕಿರಿಚಿದರೆ ಎತ್ತಾಡಿ ಬಿಡುತ್ತೇನೆ. ಈ ದಟ್ಟವಾದ ಅರಣ್ಯದಲ್ಲಿ ನಿನ್ನನ್ನು ಕಾಪಾಡಲು ಯಾರೂ ಬರುವುದಿಲ್ಲ. ಈ ನಿನ್ನ ಸುಂದರ ಅಂಗಾಂಗನ್ನು ಕಾಪಾಡಲು ಇಡೀ ಜಗತ್ತಿನ ಪುಂಡ ಪುರುಷರಿಗೆ ನಾನೇ ಎಚ್ಚರಿಕೆ ಕೊಡಬೇಕಾದರೆ ಯಕ್ಕಚ್ಚಿತ ನೀನೊಂದು ಹೆಣ್ಣು. ನೀನು ನನಗೆ ಎಚ್ಚರಿಕೆ ಕೊಡುತ್ತೇನೆ ಬಂಡ ಸೂಳೆ. ಸುಮ್ಮನೆ ವಾದಿಸದೆ ಹಕ್ಕಿಯಂತೆ ಹಾರುವ ಈ ತೋಳ ತೆಕೆಯಲ್ಲಿ हे सूअर के बच्चे, कौन है तो? तू कौन है तो गधे का बेटे? ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ರಾವಣ. ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚಂಡಾಡಬಲ್ಲ ದಂಡು ದಾಳಿಗಳ ಮೊಂಡ ನಾಯಕನಾದ ಗಂಡಜಯ ಗಂಡರ ಗಂಡನಾದ ಪ್ರಚಂಡ ರಾವಣ. ಹೇ मैं जंगल का राजा, मैं शुगर का फैक्ट्री मैनेजर. ಕೇವಲ ಶುಗರ್ ಫ್ಯಾಕ್ಟರಿ ಮ್ಯಾನೇಜರ್ ಅಂತ ಸ್ವಚ್ಛನಿಂದ ನನ್ನ ಎದೆಗೆ ಹಾಯುವ ಧೈರ್ಯ ಬಂತನಲೇ ಬಿಕಾರಿ ನನ್ನ ಮಗನೇ. ವಾಟ್ ಈಸ್ ಯುವರ್ ನೇಮ್? ಕಾಡಿನ ರಾಜ್ಯ ನಾನೇ ಎಂದು ರಾಜ್ಯವಂಶ ಗರ್ಜಿಸಿ ನನ್ನ ಎದೆಗೆ ಬಂದು ಹಾಯೋಡ್ ಧೈರ್ಯ ಬಸ್ತಲೇ ಪುಡಾರಿ ನನ್ನ ಮಗನ. ಮೈ ನೇಮ್ ಇಸ್ ಜಯಸಿಂಹ. ಲೇ ಸಿಂಹ, ಸಿಂಹ ಅಷ್ಟೇ ಅಲ್ಲೋ, ಜಯಸಿಂಹ ಅಂತ. ನಿಮ್ಮಂತ ಕಂತ್ರ ನನ್ನ ಮಕ್ಕಳನ್ನ ಕತ್ತರಿಸಿ ಹಾಕ ಹುಟ್ಟಿ ಬಂದ ನಾನು ಭೂತಾಯಿ ಚೊಚ್ಚಲ ಮಗ. ಕ್ಯಾ ತೇರೆ ನಾಮ್? ನನ್ನ ಹೆಸರು ಮೇರಾ ನಾಮ್ ಕದಂಬ. ಏ ಕದಂಬ, ನೋಡು ಕದಂಬ, ಅರ್ಧ ಗಾಯಗೊಂಡ ಹುಲಿಗೆ ಮಸ್ತಟ್ಟು ಚುಚ್ಚಿ ಚುಚ್ಚಿ ಗಾಯಗೊಳಿಸಬೇಡ. ಸುಮ್ಮನೆ ಬಂದ ದಾರಿಯಿಂದ ಮನೆಗೆ ಹೋದ್ರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಇಂಚಿಂಚಾಗಿ ಕತ್ತರಿಸಿ ನಾಯಿನರಿಗೆ ಹಂಚಬೇಕಾಗುತ್ತದೆ. ಎಚ್ಚರ. ಎತ್ತರ ನನಗೆ ಎತ್ತರ ಕೊಡುವ ಕೆಟ್ಟ ಸೂಳೆ ಮಗನೇ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಇಲ್ಲೇ ಸೀಳಿ ತಿಂದು ಬಿಡುವೆ. ಹುಲಿಗೆ ತಕ್ಕ ಹುಲಿಯಾಗಿ ಬರುತ್ತಿರುವೆಯಲ್ಲ, ನಿನ್ನ ಮರ್ದನ ನನ್ನ ಕೈಲಿ ಅಂತ ತಿಳಿದುಕೋ. ಮರ್ದನ ಹುಟ್ಟುವುದು ಬ್ರಹ್ಮನಿಂದ, ಸಾಯುವುದು ಯಮನಿಂದ. ಆದರೆ ಈ ಭೂಮಿ ಮೇಲೆ ಬದುಕುಳಿದು ಈ ಜಯಸಿಂಹನಿಂದ ಮಾತ್ರ. ಕೇರ್ಫುಲ್. ಲೇ ಜಯಸಿಂಹ, ನನಗೆ ಸವಾಲ್ ಹಾಕುತ್ತಾನೆ ಬಂಡ ಬಡ್ಡಿ ಮಗನೇ. ನಾನ್ಯಾರೆಂಬುದು ನಿನಗೆ ಇನ್ನೂ ಗೊತ್ತಿಲ್ಲ ಮಗನೇ. ಸುತ್ತು 24 ಹಳ್ಳಿಗಳಲ್ಲಿ
ಧೀರನಂತೆ ಮೆರೆಯುತ್ತಿರುವ ಆ ಕೆಂಪೇಗೌಡ ತಮ್ಮನೆಂಬುದು ಮಾತ್ರ ಮರೆಯಬೇಡ. ನಿನಗೂ ಅಷ್ಟೇ ಮಗನೇ. ಪುಂಡರ ಗಂಡ ಗುಂಡಾಗಳ ಮೆಂಡನಾಗಿರುವ ಆ ಕೆಂಪೇಗೌಡನ ಫ್ಯಾಕ್ಟರಿ ಮ್ಯಾನೇಜರ್ ಅನ್ನೋದು ಮಾತ್ರ ಮರೆಯಬೇಡ. ಅಂದರೆ ನೀ ಹೇಳುತ್ತಿರುವ ಮಾತು? ಹೌದು ಕದಂಬ, ನಾ ಹೇಳುತ್ತಿರುವ ಮಾತು ನಿಜಕ್ಕೂ ಸತ್ಯ. ನಾನೇ ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಸಾರಿ ಮಿಸ್ಟರ್ ಜಯಸಿಂಹ, ತಿಳಿಯದೆ ಏನು ತಪ್ಪು ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು. ಹೋಗ್ಲಿ ಬಿಡು ಕದಂಬ, ತಪ್ಪು ಮಾಡುವುದು ಸಹಜ. ಅದನ್ನು ತಿದ್ದಿಕೊಂಡು ನಡೆಯುವುದು ಮನುಷ್ಯನ ಕರ್ತವ್ಯ. ಅಂದ ಹಾಗೆ ನೀನಿಲ್ಲಿ ಮನಸಾರೆ ಮೆಚ್ಚಿ ಬಂದಿರುವೆ ಮಾನವ ದುಂಬಿಯದ ಅಶ್ವಿನಿಯ ಸುಗಂಧ ಹೀರಲು. ಯೌವನ ತುಂಬಿದ ಆ ಬಡ ಹೆಣ್ಣಿನ ಕೆಂಪನ ಗಲ್ಲಕ್ಕೆ ಚುಮ್ಮನ ಕೊಡಲು ಹಾ ತೊರೆದು ಕಾಯುತ್ತಿದ್ದಾರೆ. ಇನ್ನೂ ಆ ಅಶ್ವಿನಿ ಸುಳುವೇ ಇಲ್ಲ. ಅಲಹಾಬಾದಿ ಮಗನ, ಬಡವರ ಹೆಣ್ಣಂದರೆ ಸಂಸಾರದ ಕಣ್ಣೆಂಬುದನ್ನು ಮರೆತು ಆನಿನ ಶ್ರೀಮಂತಿಕೆ ಅಂತಸ್ತಿನಲ್ಲಿ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳನ್ನು ಮಾನಭಂಗ ಮಾಡಲು ಮುಂದೆ ಹೊಂಟ್ರಿವೆಯಲ್ಲ. ನಿನ್ನ ಹಣದ ದರ್ಬಾರಲ್ಲಿ ಕಂಡ ಹೆಣ್ಣುಗಳನ್ನು ಮಾನಭಂಗ ಮಾಡುವಂಟಲ್ಲ. ನೀನೊಬ್ಬ ಕೆಟ್ಟ ಕಾಮುಕ. ಕೊನೆಗೆ ಒಂದು ದಿನ ನಿನ್ನನ್ನು ನ್ಯಾಯ ಕಂಬಕ್ಕೆ ಕಟ್ಟಾಕಿ ಈ ನಿನ್ನ ಅನ್ಯಾಯ ತುಂಬಿದ ಕೊಬ್ಬಿನ ದೇಹವನ್ನು ಇಬ್ಬಾಗ ಮಾಡದಿದ್ದರೆ ನನ್ನ ಹೆಸರು CID ಇನ್ಸ್ಪೆಕ್ಟರ್ ಜಯಸಿಂಹನೇ ಅಲ್ಲ. ಹಲೋ ಮಿಸ್ಟರ್, ಏನು ಯೋಚನೆ ಮಾಡುತ್ತಾ ನಿಂತಿರುವೆ? ನಿನಗೇನಾದರೂ ನನ್ನಂತೆ ಆಸೆ ಇದೆಯೇನು? ಚೇಚೆ, ಹಾಗೇನಿಲ್ಲ ಕದಂಬ. ನೀನು ಸ್ವತಂತ್ರವಾಗಿ ಎಂಜಾಯ್ ಮಾಡು. ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನಿನ್ನು ಬರುತ್ತೇನೆ. ಹೋಗು ಮಗನೇ ಹೋಗು. ನಿನ್ನ ಅಂತಸ್ತಿಗೆ ಏನು, ನನ್ನ ಅಂತಸ್ತಿಗೆ ಏನು? ನೀನು ಕೇವಲ ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಚಾಕರಿ ನಾಯಿ. ನಿಮ್ಮಂತ ಬಿಕಾರಿಗಳಲ್ಲಿ ಹೊಂದಬೇಕು ನಾ ಮಾಡುವ ಸಾಹಸ ಕೆಲಸ. ಓಹೋ, ಅಂತೂ ನಾ ಬಯಸಿದ ಹಕ್ಕಿ ಇತ್ತ ಕಡೆ ಬರ್ತಾ ಇದೆ. ಬರಲಿ ಬರಲಿ, ಪಕ್ಕ ಬಲಿತ ಹಕ್ಕಿಯ ರೆಕ್ಕೆಯನ್ನು ಮುರಿದು ಕಾಮ ತುಂಬಿದ ಕಾಳಿಂಗ ಸರ್ಪಣನಾಗಿ ಆ ಹಕ್ಕಿಯನ್ನು ದಕ್ಕಿಸಿಕೊಳ್ಳಲೇಬೇಕು. ಸಾರಿ ಸರ್, ನಾನು ನಿಮ್ಮನ್ನು ನೋಡ್ಲಿಲ್ಲ. ನಾನು ಹೋಗೋ ರಸ್ತೆಗೆ ನೀವು ಅಡ್ಡ ಬಂದ್ರೆ ಅಂತ ಕಾಣ್ತದೆ. ಒಂದು ಸ್ವಲ್ಪ ಎಡವಟ್ಟಾಯ್ತು, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಕ್ಷಮೆ ಮಾಡೋದೆಲ್ಲ ಮಾಡಿಬಿಟ್ಟು ಮತ್ತೆ ನಿನ್ನನ್ನು ಕ್ಷಮಿಸಬೇಕಾ? ಓಕೆ ಮರಿ, ಕ್ಷಮಿಸುತ್ತೇನೆ. ಆದರೆ ನೀನೊಂದು ಕೆಲಸ ಮಾಡಬೇಕು. ಹೌದಾ? ಸರಿ, ಹಾಗಾದ್ರೆ ಅದು ಏನಂತ ಹೇಳಿ. ತೊಂಡೆ ಹಣ್ಣಿನಂತಿರುವ ಈ ನಿನ್ನ ಕೆಂದೂಟಿಯಿಂದ ನನ್ನ ಗಲ್ಲಕ್ಕೆ ಚುಮ್ಮನ ಕೊಡಬೇಕು. ಸುಣೆ ಕಿರಿಸಬೇಡ, ಕಿರಿಚಿದರೆ ಎತ್ತಾಡಿ ಬಿಡುತ್ತೇನೆ. ಈ ದಟ್ಟವಾದ ಅರಣ್ಯದಲ್ಲಿ ನಿನ್ನನ್ನು ಕಾಪಾಡಲು ಯಾರೂ ಬರುವುದಿಲ್ಲ. ಈ ನಿನ್ನ ಸುಂದರ ಅಂಗಾಂಗನ್ನು ಕಾಪಾಡಲು. ಸಾಕ್ ಮಾಡು ನಿನ್ನ ಮಾತನ್ನ. ದಯವಿಟ್ಟು
ನನ್ನನ್ನ ಬಿಟ್ಬಿಡಿ. ಯಾಕಂದ್ರೆ ಇವತ್ತು ಶ್ರಾವಣ ಸೋಮವಾರ ಅಲ್ವೇ, ಅದಕ್ಕೆ ಆ ಶಿವನಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕಂತ ಫಲ ಪುಷ್ಪಗಳನ್ನು ತೆಗೆದುಕೊಂಡು ಹೊರಟಿದ್ದೆ. ಬಿಟ್ಬಿಡು. ಪುಷ್ಪ ಅಶ್ವಿನಿ, ಪುಷ್ಪದಂತಿರೋ ಈ ನಿನ್ನ ದೇಹವನ್ನು ಈ ಬಸವೇಶ್ವರನಿಗೆ ಅರ್ಪಿಸಿದರೆ ಕ್ಷಣಕಾಲ ಸುಖವನ್ನಾದರೂ ಕೊಡಬಹುದು. ಅದನ್ನು ಬಿಟ್ಟು ಆ ಕಲ್ಲು ಬಸವೇಶ್ವರನಿಗೆ ಫಲಪುಷ್ಪಗಳನ್ನು ಅರ್ಪಿಸಲು ಹೊರಟಿರುವೆಯಲ್ಲ, ಅವನೇನು ತಾನೇ ಕೊಡಬಲ್ಲ. ನೋಡು, ನೀನು ನನಗೇನ್ ಬೇಕಾದ್ರೂ ಅನ್ನು ನಾನು ಸಹಿಸ್ಕೋತೀನಿ. ಆ ಶಿವನಿಗೆ ಏನಾದ್ರೂ ಈ ರೀತಿ ನಿಂದೆ ನೋಡಿ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ. ಯಾಕಂದ್ರೆ ನಾವು ಕಷ್ಟದಲ್ಲಿ ಇದ್ದಾಗ ನಮ್ಮನ್ನ ಕೈ ಹಿಡಿದು ಕಾಪಾಡೋದು ಆ ಶಿವ ಮಾತ್ರ. ಆತ್ಮನಿಗೆ ನೀನ್ ಮನ ಬಂದಂತೆ ಮಾತಾಡಿದ್ದಾದ್ರೆ ಈ ನಿನ್ನ ನಾಲ್ಗೆನೆ ಸಿಳ್ಳಾಗ್ತಾನೆ, ಎಚ್ಚರ. ಇಡೀ ಜಗತ್ತಿನ ಪುಂಡ ಪುರುಷರಿಗೆ ನಾನೇ ಎಚ್ಚರಿಕೆ ಕೊಡಬೇಕಾದರೆ ಯಕ್ಕಚ್ಚಿತ ನೀನೊಂದು ಹೆಣ್ಣು. ನೀನು ನನಗೆ ಎಚ್ಚರಿಕೆ ಕೊಡುತ್ತೇನೆ ಬಂಡ ಸೂಳೆ. ಸುಮ್ಮನೆ ವಾದಿಸದೆ ಹಕ್ಕಿಯಂತೆ ಹಾರುವ ಈ ತೋಳ ತೆಗೆಯಲ್ಲಿ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲವಾದ್ರೆ ನೀನೇನಾದ್ರೂ ನನ್ನ ಮುಟ್ಟುತ್ತೀನಿ ಅಂತ ಮುಂದೆ ಹೆಜ್ಜೆ ಇಟ್ಟಿದ್ದಾದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನಂತೆ ನೀನು ರುಂಡವನ್ನು ಚಂಡಾಡಬೇಕಾಗುತ್ತೆ. ಜೋಕ್ಯದಿಂದ ಮಾತನಾಡು. ವೆರಿ ಗುಡ್. ಇದ್ದರೆ ಇರಬೇಕು ನಿನ್ನಂತ ಧೀರ ಮಹಿಳೆಯರು. ಹೇಸು ಹೆಣ್ಣುಗಳೇ, ನಿಮ್ಮಂತ ಬಂಡ ಸೂಳೆಯರಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಆದರೆ ನಮ್ಮ ದೇಶ ಇಷ್ಟೊಂದು ಹಿಂದುಳಿತಿರ್ಲಿಲ್ಲ. ಹಿತ್ತಲದಲ್ಲಿ ಬಿದ್ದು ಕಾಮ ತೀರಿಸಿಕೊಳ್ಳೋ ನಿಮ್ಮಂತ ಹಾತರಗಿತ್ತೀರಲ್ಲ, ಅಂತ ಮಾತಿನ ಹೆಸರು ಎತ್ತುತ್ತಿರಿಯಲ್ಲ, ನಾಚಿಕೆ ಆಗಬೇಕು ನಿಮ್ಮ ಹೇಸಿ ಜನ್ಮಕ್ಕೆ. ಏ ನೀಚ ಪ್ರಾಣಿ, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಿದೀಯಲ್ಲ, ನೀನು ಮನುಷ್ಯನೇನು? ನಿನಗೆ ಜನ್ಮ ಕೊಟ್ಟಿದ್ದು ಕೂಡ ಒಂದು ಹೆಣ್ಣು ಅನ್ನೋದನ್ನ ಮಾತ್ರ ಮರೆಯಬೇಡ. ಒಂಟಿಯಲ್ಲಿ ಈ ರೀತಿ ಹೆಣ್ಣಿಗೆ ಮಾತಾಡಿದ್ರೆ ಸರಿ ಇರೋದಿಲ್ಲ. ಯಾಕಂದ್ರೆ ನಮ್ಮಂತ ಪತಿರತಿಯರು ಮಹಿಮೆ ಏನು ಅಂತ ನೀನು ಗೊತ್ತಿಲ್ಲಾರ್ದೆ ಈ ತರ ಮಾತಾಡ್ತಿದೀಯಾ. ಮನವನ್ನಂತೆ ಮಾತಾಡಬೇಡ. ಗರತೆಯರ ಮಹಿಮೆ ನಿನ್ನಂತವನಿಗೆ ಏನೋ ಗೊತ್ತು. ಎತ್ತಬೇಡ ನಿನ್ನ ಗೊಡ್ಡ ಪ್ರಾಣವನ್ನು. ಸಮಾಜದ ಕಣ್ಣಿಗೆ ಗರತಿಯಂತೆ ಪೋಸು ಕೊಟ್ಟು ಮುಚ್ಚು ಮರೆಯಲ್ಲಿ ಗಯ್ಯಾಳಿಯಾಗಿ ಬಾಳುತ್ತೋರ ನಿಮ್ಮಂತವ್ರಿಗೆ ಎಲ್ಲಿ ಸಲ್ಲುತ್ತದೆ ಆ ಗರತಿ ಎಂಬ ಹಿರಿಮೆ? ಸುಮ್ಮನೆ ವಾದಿಸದೆ ಹಕ್ಕಿಯಂತೆ ಹಾರು ಬಾ ಈ ನನ್ನ ಹೃದಯ ತೋಳ ತೆಕೆಯಲ್ಲಿ. ಶ್ರೀಮಂತ ಕಂಡವರ ಮೇಲೆ ಈ ನಿನ್ನ ಕಾಮತ್ರಿತೆಯನ್ನು ತೀರಿಸಿಕೊಳ್ಳುತ್ತೀನಂತ ನನ್ನ ಮೇಲೆ ಏನಾದ್ರೂ ಪ್ರಯೋಗ ಮಾಡಿದ್ದಾದ್ರೆ ನಿನ್ನ ರುಂಡ ಚಂಡಾಡುವುದಕ್ಕೆ ಆ ನನ್ನ ಬಹದ್ದೂರ್. ಅಶ್ವಿನಿ, ನಮ್ಮಣ್ಣನನ್ನು ಕಂಡರೆ ಇಡೀ ರಾಜ್ಯವೇ ಭಯಪಡುತ್ತಿರಬೇಕಾದರೆ ಯಕ್ಕಚ್ಚಿತ ನಿಮ್ಮಣ್ಣ ನಾವು ಹಾಕುವ ಚಪ್ಪಲಿ ಸಮಾನ. ಅವನೇನಾದರೂ ಈ ಕದಮ್ಮನ ಎದುರಿಗೆ ಬಂದರೆ ಅವನ ದೇಹದಲ್ಲಿ ರಕ್ತವನ್ನು ಹಿರಿ ನಿನ್ನ ಹಣೆಗೆ ಸಿಂಧೂರ ತಿಲಕವನ್ನು ಇಟ್ಟು ತಾಳಿ ಕಟ್ಟು ಗಂಡು ನಾನಾಗದಿದ್ದರೆ ನನ್ನ ಹೆಸರು ಕಿಲ್ಲರ್ ಕದಮನೇ ಅಲ್ಲ. ಲೇ ಮಾನ್ಗೇಡಿ, ಒಂಟಿಯಾಗಿ ಸಿಕ್ಕಿರುವ ಹೆಣ್ಣಿನ ಮೇಲೆ ಈ ರೀತಿ ನಿನ್ನ ಪೌರುಷ ತೋರಿಸ್ತಿದೆಯಲ್ಲ, ನೀನು ಗಂಡಸೇನು? ನೀನೊಬ್ಬ ಷಂಡ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಒಳ್ಳೆ ಮಾತಿನಿಂದ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿಯನ್ನು ಸರ ಮಾಡಿಸಿ ನಿನ್ನ ಕೊರಳಲ್ಲಿ ಹಾಕ್ಬೇಕಾಗುತ್ತೆ. ಜೋಕೆ ನಿಮ್ಮ ದಿನಕ್ಕೊಂದು ನಿಮ್ಮಂತ ಸೂಳೆಯರು ಬಂದು ನನಗೆ ಸೆರಗವಾಸುತ್ತಿರಬೇಕಾದರೆ
ಈ ಪುಂಡನಿಗೆ ಸಂಡೆನೆಂದು ಪುಗಳದೇನೆಲ್ಲ ಹೊಲಸು ರಾಂಡೆ. ಮುಗಿಯಿತು ನಿನ್ನ ಶೀಲದ ಸಂತೆ. ಬೇಡ, ನನಗೇನು ಲೇ ರಾಮ್ಕೋರ್ ನನ್ನ ಮಗನೇ, ಒಂಟಿಯನ್ನು ಸಿಕ್ಕಿದ್ದಾಳೆ ಎಂದು ಮಾಡ ಕೈ ಹೊಡೆಯಲು ನಿನ್ನ ಬಿಸಿ ರಕ್ತ ಕುಡಿದು ಬಿಟ್ಟೆನೋ ಮಗನ. ಲೇ ಬಟ್ಟ ಬಡ್ಡಿ ಮಗನೇ, ನನ್ನ ವಿಷಯದಲ್ಲಿ ಭಾಗವಹಿಸಲು ಬಂದ ನೀನಾವನಲೆ ಬಿಕಾರಿ ನನ್ನ ಮಗನೇ. ಏ ನಿಮ್ಮಪ್ಪ ಕಣೋ. ಅಷ್ಟೇ ಅಲ್ಲ, ನಿಮ್ಮಂತ ಕಂತನಿ ನನ್ನ ಮಕ್ಕಳನ್ನು ಕತ್ತರಿಸಿ ಹಾಕಲು ಭೂತಾಯಿಯ ಕತ್ತಲ ಮಗ. ಲೇ ಬಟ್ಟ ಬಡ್ಡಿ ಮಗನೇ, ಯಾರಾಸರ ಇಲ್ಲದೆ ಬದುಕುತ್ತಿರೋ ನಿನಗೆ ಎಷ್ಟು ಸೊಕ್ಕಿರಬೇಕಾದರೆ ಇನ್ನು ನನಗೆಷ್ಟು ಸೊಕ್ಕಿರಬೇಡ. ಲೇ ಸುಂದರ್, ಹುಲಿಗೆ ತಕ್ಕ ಹುಲಿಯಾಗಿ ಬರಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ಮರ್ದನ ನನ್ನ ಕೈಯಲ್ಲಿ. ಹುಲಿಯ ತಕ್ಕ ಹುಲಿಯಾಗಿ ಮೆರೆದಾಗ ಮಾತ್ರ ಪ್ರಪಂಚದಲ್ಲಿ ಬದುಕಲು ಸಾಧ್ಯ. ಇಲ್ಲವಾದರೆ ನಿಮ್ಮಂತ ಕಟುಕ ಜಾತಿ ಶ್ರೀಮಂತರು ನಮ್ಮಂತ ಬಡವರ ನೆತ್ತಿ ಮೇ ಕಾಲಿಟ್ಟು ಮೆರ್ತಿರೋ ಈ ಸಮಾಜದಲ್ಲಿ. ಲೇ ಬಟ್ಟ ಬಡ್ಡಿ ಮಗನೇ, ನನಗೆ ಬಟ್ ಮಾಡಿ ಬೆಟ್ ಕಟ್ಟುತ್ತಾನೆ ಲೇ ಬಿಕಾರಿ. ಮಹಾಭಾರತದಲ್ಲಿ ದುರ್ಯೋಧನ ತೊಡೆ ಮುರಿದ ಹಾಗೆ ನಿನ್ನ ರುಂಡವನ್ನು ನಾನು ಮುರಿಯಲಿಲ್ಲ ಅಂದರೆ ನನ್ನ ಹೆಸರು ಕದಂಬನೇ ಅಲ್ಲ. ಎಲ್ಲೇ ಸುಂದರ್, ಇದೊಂದು ಸಲ ಬದುಕಿಗೂ ಮಗನೇ. ಸಮಯ ಬಂದಾಗ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ನಾನು ಬರ್ತೇನೆ. ಸಮಯ ಬರುತ್ತೆ ಕದಂಬ, ಆದರೆ ನನಗಾಗಿ ಅಲ್ಲ, ಅದು ನಿನ್ನ ಸರ್ವನಾಶಗಾಗಿ. ಹಾ, ಅಂದಾಗೆ ತಾವು ಆ ಬೋಧೂರ್ನ ತಂಗಿ ಅಲ್ಲವೇ? ಆ, ಹೌದು. ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ರಕ್ಷಣೆ ಮಾಡಿದ ನನ್ನ ಪಾಲಿನ ದೇವರು, ಈ ನಿಮ್ಮ ಸಹಾಯವನ್ನು ನಾನು ಯಾವ ಕಾಲಕ್ಕೂ ಮರೆಯಲ್ಲ. ಸರಿ, ನಾವಿನ್ನು ಬರುತ್ತೇನೆ. ಅಲ್ಲ, ಏನು ಒಂದು ನಿಮಿಷ ನಿಂತ್ಕೋತೀರಾ? ಯಾಕೆ? ಹಾಗೇನಿಲ್ಲ. ನೋಡಿ, ಬಯಸಿ ಬಂದ ಹಕ್ಕಿಯನ್ನು ಪಂಜರದಲ್ಲಿ ಇಟ್ಕೊಳ್ಳೋದು ಗಂಡಿನ ಧರ್ಮ. ಅದರಂತೆ ಮನ ಮೆಚ್ಚಿದ ಹುಡುಗಿಯಾಗಿ ನಾನು ನಿಮ್ಮನ್ನು ಬಯಸಿ ಬಂದಿದ್ದೀನಿ. ಈ ನಿಮ್ಮ ಬಾಳೆಂಬ ಪಯಣದಲ್ಲಿ ನಾನು ನಿಮ್ಮ ಬಾಳ ಸಂಗಾತಿ ಆಗ್ಬೇಕಂತ ಆಸೆ ಪಟ್ಟಿದ್ದೀನಿ. ದಯವಿಟ್ಟು ಈ ರತಿಯ ಆಸೆಯನ್ನು ನಿರಾಸೆ ಮಾಡಬಾರ್ದು. ಇದಕ್ಕೇನಂತೀರಾ ಪ್ಲೀಸ್? ಬೇಡ ಶಿವನಿ, ಬೇಡ. ಯಾಕಂದರೆ ನಾನೊಬ್ಬ ಕಡಬಡವ. ನನ್ನಂತ ಅನಾಥನ್ನು ಕಟ್ಟಿಕೊಂಡು ನೀನೇನು ಸುಖ ಪಡುವೆಯಾ? ಅಯ್ಯೋ, ಬಡವ ಶ್ರೀಮಂತರು, ಬಡವರು ಶ್ರೀಮಂತರ ಅಂತ ಯಾಕ್ರಿ ಮಾತಾಡ್ತೀರಾ? ಈ ಪ್ರೀತಿ ಪ್ರೇಮದ ಮುಂದೆ ಈ ಬಡತನ ಸಿರಿತನ ಎಲ್ಲ ತಪ್ಪು. ಅದನ್ನು ಯಾವತ್ತೂ ಮುಂದೆ ತರಬಾರ್ದು. ನೋಡಿ, ಇಲ್ಲಿ ಈ ನಮ್ಮ ಹೃದಯನ ಶ್ರೀಮಂತಿಕೆ ಅಂತ ತಿಳ್ಕೊಂಡು ನಂಗೆ ಪ್ರೀತಿ ಮಾಡಬೇಕು. ನೀವು ಏನೇ ಹೇಳಿ, ನೀವು ಬೇಡ ಅಂದರು ನಾನು ನಿಮ್ಮನ್ನು ಬಿಡಲ್ಲ. ನೀವು ಎಂದು ನನ್ನನ್ನು ಕಾಪಾಡಿದ್ರು ಅಂದೇ ನನ್ನ ಬಾಳಿನ ಸಂಗಾತಿ ನೀವಂತ ನಾನು ನಿರ್ಧಾರ ಮಾಡಿದ್ದೀನಿ. ಪ್ಲೀಸ್ ಇಲ್ಲ ಅನ್ಬೇಡಿ. ಐ ಲವ್ ಯು ಸುಂದರ್, ಐ ಲವ್ ಯು. ಅಶ್ವಿನಿ, ಅದು ಅಯ್ಯೋ, ಅದೂ ಇಲ್ಲ ಇದೂ ಇಲ್ಲ. ನೋಡಿ, ನೀನಂದ್ರೆ? ಹೇಳ್ಬೇಕು. ತುಂಬಾ ಇಷ್ಟ. ಆಯ್ತು ಅಶ್ವಿನಿ, ನೀನಂದ್ರೆ ಆಯ್ತು ಅಶ್ವಿನಿ. ಒಂದು ಹೆಣ್ಣು ಬೇಯಿಸಿದ ಬೇಕನ್ನು ಈಡೇರಿಸದಿದ್ದರೆ
ಆ ದೇವರು ಯಾರು ಅಂತ ಅವನು ಮೆಚ್ಚುತ್ತಾನೆ. ನಮ್ಮಿಬ್ಬರನ್ನ ಒಂದಗೂಡಿಸಿದ ಈ ಬಸವ ಶರಣರಿಗೆ ತೃಪ್ತಿಯಾಗಲಿ ಒಂದು ಹಾಡು ಕುಡಿಯೋಣ.